ಸೊ ಹಾಯ್ ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಎಲ್ಲರಿಗೂ. ಸೊ ಇವತ್ತಿನ ಟಾಪಿಕ್ ಏನಂತ ನೀವು ಆಲ್ರೆಡಿ ಟೈಟಲ್ ತಮ್ಮನ್ನ ನೋಡಿ ಅರ್ಥ ಮಾಡ್ಕೊಂಡಿರ್ತೀರ. ಸೊ ಈ ಪಪ್ಪೀಸ್ ಆಗಿರಲಿ, ಚಿಕ್ಕ ಚಿಕ್ಕ ಮರಿಗಳು ಯಾರ್ಯಾರು ಇಟ್ಟಿರ್ತೀರ ಅವ್ರಿಗೆಲ್ಲ ಇದೊಂದು ಪ್ರಾಬ್ಲಮ್ಮು ಬರ್ಬೋದು. ಓಕೆನಾ, ಬರ್ಬೋದು. ನಾನು ಬರುತ್ತೆ ಅಂತ ಎಕ್ಸಾಕ್ಟ್ ಹೇಳ್ತಾಯಿಲ್ಲ, ಬಂದರೂ ಬರ್ಬೋದು. ಸೊ ಅದರಿಂದ ವೀಡಿಯೋನ ಕರೆಕ್ಟಾಗಿ ಎಂಟು ಗಂಟೆ ನೋಡ್ಕೊಳ್ಳಿ. ಚಾನಲ್ಗೆ ಯಾರಾದ್ರು ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಂದರೆ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1Kಗೆ ಇನ್ನೂ ಒಂದು 200 ಸಬ್ಸ್ಕ್ರೈಬರ್ಸ್ ಬೇಕಷ್ಟೇ. ಸೊ ಆ್ಯಸ್ ಸೂನ್ ಆ್ಯಸ್ ಪಾಸಿಬಲ್ ಕಂಪ್ಲೀಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಬೆಳಗಿನ ಟೈಮು ಬ್ರೂನೋನ ಮೇಲ್ಗಡೆ ಕರ್ಕೊಂಬಂದಿದ್ದೀನಿ. ಇವಾಗ ಅಂದರೆ ಬ್ರೂನೋ ಆಚೆ ಇಷ್ಟೊತ್ತವರೆಗೂ ಗೂಡಲ್ಲಿದ್ದ, ಮೀನ್ಸ್ ಕುಯ್ ಅಂತ ಇದ್ದ. ಸೊ ಕುಯ್ ಅಂತಿದ್ದೆ, ಗೊತ್ತಾಯ್ತು ನನಗೆ ಏನು ಕುಯ್ ಅಂತ ಇದ್ದಾನೆ ಅಂತ. ಸೊ ನಾನು ಹೇಳಿದ್ದೆ ನಿಮಗೆ ಸಿಗ್ನಲ್ ಕೊಡ್ತಾವೆ ಅಂತ. ಸೊ ಇದೇ ಸಿಗ್ನಲ್ಲು. ಸೊ ನೋಡಿ ಇಲ್ಲಿ ಬಂದ, ಒಂದೇನಿದ್ದು ಕೆಲಸ ಮುಗಿಸಿದ್ದಾನೆ. ಸೊ ಇವಾಗ ಆರಾಮಾಗಿ ಆಟ ಆಡ್ಕೊಂಡಿದ್ದಾನೆ. ಸೊ ಓಕೆನಾ, ಇವಾಗ ಆಟ ಆಡ್ಕೊಂಡಿದ್ದಾನೆ. ಸೊ ಹೇಳ್ತೀನಿ ನೋಡಿ ಗೈಸ್, ನಾಯಿಗಳು ಕೆಲವೊಂದು ಸರಿ ವಾಮಿಟಿಂಗ್ ಮಾಡ್ಕೊತವೆ, ಪ್ಲಸ್ ಒಂಥರ ಸುಸ್ತಾಗಿರೋ ಥರ ಇರ್ತವೆ. ಸೊ ನಾನು ಹೇಳ್ತಾ ಇರೋದು, ಸೊ ಇವಾಗ ನಾನು ಹೇಳ್ತಾ ಇರೋದು ಯಾವ ರೀತಿ ಅಂದರೆ, ಸೊ ಇವಾಗ ಆ್ಯಕ್ಟಿವ್ ಆಗಿರುತ್ತೆ, ಲೈಟಾಗಿ ಆ್ಯಕ್ಟಿವ್ ಆಗೂ ಇರುತ್ತೆ, ಪ್ಲಸ್ ನಾಯಿ ಈ ಥರ ವಾಮಿಟಿಂಗ್ ಮಾಡ್ಕೊತ ಇರುತ್ತೆ. ಅದು ಏನಕ್ಕೆ ಆ ಥರ ಮಾಡ್ಕೊಳುತ್ತೆ, ಇನ್ನೊಂದು ರೀತಿಯೂ ಮಾಡ್ಕೊಳುತ್ತೆ, ವಾಮಿಟ್ ಮಾಡ್ಕೊಳ್ಳುತ್ತೆ, ಫುಲ್ಲು ಸುಸ್ತಾಗಿ ಬಿದ್ದೋಗ್ತಾ ಇರುತ್ತೆ ನಾಯಿ. ಅದು ಜ್ವರದ ಕಾರಣಕ್ಕೋಸ್ಕರ. ಈ ವಾಮಿಟಿಂಗು ಬೇರೆದಕ್ಕೋಸ್ಕರ. ಓಕೆನಾ, ಆ ಥರ ಏನಾದರೂ ಫುಲ್ ಸುಸ್ತಾಗಿ ಬಿದ್ದೋಗ್ತಿದ್ರೆ ಅದಕ್ಕೇನು ಮೆಡಿಸನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ, ಸೀದಾ ಹಾಸ್ಪಿಟ್ಲಿಗೆ ಎತ್ಕೊಂಡೋಗ್ಬಿಡಿ. ಓಕೆನಾ, ಸೊ ಅಂಥದ್ದೆಲ್ಲ ನಾವು ನಾನು ಇಲ್ಲೇ ಮನೇಲೇ ಟ್ರೀಟ್ ಮಾಡ್ತೀನಿ ಅಂತ ಕೂತ್ಕೊಂಡ್ರೆ ಅದೆಲ್ಲ ಆಗೋ ಕೆಲಸ ಅಲ್ಲ. ಸೊ ಅದರಿಂದ ಹೇಳ್ತಾ ಇದ್ದೀನಿ, ಸೀದಾ ಹಾಸ್ಪಿಟ್ಲಿಗೆ ಎತ್ಕೊಂಡು ಹೋಗ್ಬಿಡಿ. ಓಕೆನಾ, ಸೊ ಇನ್ನೊಂದು ರೀತಿ ಪ್ರಾಬ್ಲಮ್ ಯಾವುದು ಅಂತ ಹೇಳ್ತೀನಿ ನೋಡಿ. ಸೊ ಇವಾಗ ಚಿಕ್ಕ ಮರಿಗಳಿಗೆ ಊಟ ಕೊಡ್ತೀರಲ್ವಾ. ಸೊ ಊಟ ಕೊಟ್ಟಾಗ ಏನಾಗುತ್ತೆ, ಇಷ್ಟು ಕ್ವಾಂಟಿಟಿಲೇ ಕೊಡಬೇಕು ಅಂತ ನೀವು ಒಂದೊಂದು ಸಲ ಸೆಟ್ ಮಾಡ್ಕೊಂಡಿರ್ತೀರ. ಓಕೆನಾ, ಸೊ ಸೆಟ್ ಮಾಡ್ಕೊಂಡಿರ್ತೀರ. ಕೆಲವೊಂದು ಸಲ ಏನಾಗುತ್ತೆ, ಅಷ್ಟೇ ಕೊಟ್ಟಿರ್ತೀರ, ಇಲ್ಲಾಂದರೆ ಕೆಲವೊಂದು ಸಲ ಜಾಸ್ತಿ ಕೊಟ್ಟಿರ್ತೀರ. ಸೊ ಆ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳ್ತೀನಿ ನೋಡಿ. ಅಕ್ಕಿ ಅಂತ ಪಾರಿವಾಳದ ವೀಡಿಯೋ ಮಾಡಿ ಅಕ್ಕಿ ಅಂತಲೇ ಬರುತ್ತೆ. ಸೊ ನಾಯಿ ಮರಿಗಳು ಏನು ಮಾಡ್ತವೆ ಅಂದರೆ ತಿಂತವೆ, ಅವಕ್ಕೆ ಲಿಮಿಟೇಷನ್ಸ್ ಅವಕ್ಕಿರಲ್ಲ. ಆ ಲಿಮಿಟ್ ಏನಿರುತ್ತೆ ಅದನ್ನು ನಾವು ಮೇಂಟೈನ್ ಮಾಡಬೇಕಾಗುತ್ತೆ. ಸೊ ಆ ಲಿಮಿಟೇಷನ್ಸ್ ಅವಕ್ಕಿರಲ್ಲ. ಸೊ ನೀವೇನು ಮಾಡಬೇಕಂದ್ರೆ ಅದಕ್ಕೆ ಒಳ್ಳೆ ಲಿಮಿಟಲ್ಲೇ ಹಾಕಿರ್ತೀರ, ಕರೆಕ್ಟಾಗಿ ಇಷ್ಟೇ ಊಟ ಹಾಕ್ಬೇಕಂತ ನೀವು ಹಾಕಿರ್ತೀರ. ಓಕೆನಾ, ಸೊ ನಾಯಿಗಳೇನು ಮಾಡ್ತಾವೆ, ಫುಲ್ ತಿಂತವೆ. ಅದಕ್ಕೆ ಏನಾಗಲ್ಲ, ಅರಗಿಸ್ಕೊಳಕ್ಕಾಗಲ್ಲ, ಅಂದರೆ ಜೀರ್ಣ ಮಾಡಿಸ್ಕೊಳಕ್ಕಾಗಲ್ಲ. ಓಕೆನಾ, ಸೊ ಅಂಥ ಟೈಮಿಂಗ್ಸಲ್ಲಿ ಏನಾಗುತ್ತೆ ಅಂದರೆ ಈ ರೀತಿ ವಾಮಿಟಿಂಗು ಇಲ್ಲ ಸುಸ್ತಾಗೋದು ನಾಯಿ ಆ ಥರ ಮಾಡುತ್ತೆ. ಸೊ ಆಲ್ಮೋಸ್ಟ್ ವಾಮಿಟಿಂಗೇ ಮಾಡೋದು. ಸೊ ಓಕೆನಾ, ಸೊ ಅಂಥ ಟೈಮಲ್ಲಿ ವಾಮಿಟಿಂಗ್ ಮಾಡುತ್ತಲ್ವ, ಅಂಥ ಟೈಮಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಸೊ ನಾನು ನಿಮಗೆ ತೋರಿಸ್ಕೊಟ್ರೇ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊತೀನಿ. ಸೊ ನಿಮ್ಗೆ ತೋರಿಸೋದಕ್ಕೋಸ್ಕರ ನಾನು ಬ್ರೂನೋನ ಮನೆ ಕರ್ಕೊಂಬರ್ತಿದ್ದೀನಿ. ಬ್ರೂನೋ ಒಳಗಡೆ ಬಾ. ಸೊ ಬ್ರೂನೋನ ಕರ್ಕೊಂಬರ್ತಿದ್ದೀನಿ ಒಳಗಡೆ ಇವಾಗ. ಸೊ ನಿಮ್ಗೆ ತೋರ್ಸೋಕ್ಕೋಸ್ಕರ ನಾನು ಒಳಗಡೆ ಬಂದಿದ್ದೀನಿ. ಸೊ ಎಲ್ಲ ರೀತಿ ಮೆಡಿಸನ್ಸ್ ಐಟಮ್ಸ್ ಎಲ್ಲದೂ ತಂದ್ಕೊಂಡಿದ್ದೀನಿ ನಾನು, ಬ್ರೂನೋಗೆ ಯಾವ್ದಾದ್ರು ಯೂಸ್ ಆಗುತ್ತದು. ಸೊ ಇಲ್ಲಿ ನೋಡ್ಬೋದು ಗೈಸ್, ಇದು ಬಂದುಬಿಟ್ಟು ವುಡ್ವರ್ಡ್ಸು. ಹೆಸರು ಕೇಳಿರ್ತೀರ, ತುಂಬ ಜನ ಹೆಸರು ಕೇಳಿರ್ತೀರ, ಮತ್ತು ತುಂಬ ಜನ ಕೊಟ್ಟಿರ್ತೀರ ಕೂಡ, ತಮ್ಮ ನಾಯಿಗಳಿಗೆ ಕೊಟ್ಟಿರ್ತೀರ. ಸೊ ಯಾರ್ಯಾರಿಗೆಲ್ಲ ಗೊತ್ತಿಲ್ಲ, ನಾನು ಅವ್ರಿಗೆ ಸಜೆಸ್ಟ್ ಮಾಡ್ತಾ ಇರೋದು. ಸೊ ಇದು ಬಂದು ವುಡ್ವರ್ಡ್ಸ್ ಅಂತ. ಸೊ ವುಡ್ವರ್ಡ್ಸಲ್ಲಿ ಏನಿರುತ್ತೆ ಅಂದರೆ ಸ್ವೀಟ್ ವಾಟರ್ ಥರ ಇರುತ್ತೆ. ಸ್ವೀಟ್ ವಾಟ್ರ್ ಮತ್ತು ಅದೇ ಜೀರಿಗೆ ನೀರು ಅಂತಾರಲ್ವ, ಅದಿರುತ್ತೆ. ಸೊ ಅದು ಏನು ಮಾಡುತ್ತೆ, ಇದು ಕೊಟ್ಟರೆ ಏನು ಯೂಸ್ ಅಂತ ಕೇಳೋದಾದರೆ, ಸೊ ಇದು ನಾಯಿಗಳಿಗೆ ಜೀರ್ಣಶಕ್ತಿ ಹೆಚ್ಚಿಸೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಓಕೆನಾ, ಸೊ ಅದರಿಂದ ಇದು ಕೊಟ್ಟರೆ ದಿವ್ಸಕ್ಕೆ ಒಂದು ಟೈಮ್ ಕೊಟ್ಟರೆ ಏನು ಪ್ರಾಬ್ಲಮ್ ಆಗೋಲ್ಲ. ನಾಯಿಗಳು ತುಂಬ ಚೆನ್ನಾಗಿ ಡೈಜೆಸ್ಟ್ ಮಾಡ್ಕೊಳ್ತವೆ. ಸೊ ಗೈಸ್, ಮತ್ತು ಈ ರೀತಿಯಾಗಿ ನೀವು ಅದು ವಾಮಿಟಿಂಗೆಲ್ಲ ನಿಲ್ಲಿಸ್ಬೋದು. ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ, ಸೊ ಯಾವುದೇ ಚಿಕ್ಕ ನಾಯಿ ಮರಿಗಳು ಇಟ್ಕೊಂಡಿದ್ರೆ ನೀವು ಮನೇಲಿ, ಸೊ ಯಾವುದೇ ರೀತಿಯಾದ ಈ ಥರ ಪ್ಲಾಸ್ಟಿಕ್ಸು ಈ ಥರ ಎಲ್ಲ ಚಿಕ್ಕದಾಗಿ ಪೀಸ್ ಮಾಡಿ ಬಿಡೋಕ್ಕೆ ಹೋಗಬೇಡಿ. ಸೊ ಆ ನಾಯಿಗಳು ಏನಿರುತ್ತೆ ಅದನ್ನ ತಿನ್ನುತ್ತೆ. ಸೊ ಇವಾಗಲೂ ಅಷ್ಟೇ, ನಾನು ನೋಡಿಲ್ಲ ಅಂದರೆ ತಿನ್ಬಿಟ್ಟಿರೋದು. ಇವಾಗ ಬಾಯಿಗೆ ಹಾಕ್ಕೊಂಡಿತ್ತು ಆಲ್ರೆಡಿ. ಸೊ ನಾನು ಏನು ಮಾಡ್ತೀನಿ ಅಂತಂದರೆ, ಇವಾಗ ಇದು ಹಿಂಗೆ ಎತ್ಕೊಳ್ಳುತ್ತಲ್ವಾ, ಅಂದರೆ ಬ್ರೂನೋ ನೋ ನೋಡಿ ಇವಾಗ ಎತ್ಕೊಂಡಿತ್ತು. ಸೊ ಈ ಥರ ಕಿರ್ಚಿದೆ, ಏನು ಮಾಡ್ತು, ಅದು ಬಿಟ್ಬಿಡ್ತು. ಸೊ ಏನಕ್ಕಂತಂದರೆ ಅದಕ್ಕೆ ಭಯ ಬಂತು, ಒಂಥರ ಏನೋ ವಾಯ್ಸು ಮುಂಚೆ ಥರ ಇಲ್ಲ, ಏನೋ ಲೌಡ್ ಮಾಡ್ತಾಯಿದ್ದಾನೆ, ವಾಯ್ಸ್ನ ಜೋರು ಮಾಡ್ತಾಯಿದ್ದಾನೆ ಅಂತ ಅದಕ್ಕೆ ಗೊತ್ತಾಯ್ತು. ಓಕೆನಾ, ಸೊ ಅದರಿಂದ ನೀವು ಯಾವತ್ತಾಗಲಿ ನಾಯಿಗಳಿಗೆ ಹೊಡಿಯೋಕ್ಕೆ ಹೋಗ್ಬಾರ್ದು. ಹೊಡೆದ್ರೆ ಅವು ಮಂದಾಗ್ತವೆ, ಒಂದು ಏಟು ಹೊಡಿತಾನೆ ಅಷ್ಟೇ, ಆಮೇಲೆ ಸರಿ ಆಗ್ತಾನೆ, ಹಂಗೆ ಅನ್ಕೊಂಡು ಸುಮ್ಮನೆ ಆಗ್ತಾವೆ. ಓಕೆನಾ, ಸೊ ಈ ವಿಡಿಯೋ ಹೆಂಗಿತ್ತು ಒಂದು ಕಮೆಂಟ್ ಹಾಕಿ. ಸೊ ಮುಂದೆ ಯಾವ ವಿಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಅಂದರೆ, ಚಿಕ್ಕ ಮರಿಗಳಿಗೆ ಸ್ನಾನ ಮಾಡಿಸ್ಬೋದಾ, ಇಲ್ಲ ಸ್ನಾನ ಮಾಡಿಸಿದ್ರೆ ಯಾವ ರೀತಿ ಸ್ನಾನ ಮಾಡಿಸ್ಬೋದು ಅಂತ ವೀಡಿಯೋ ಮಾಡೋಕ್ಕೆ ಇಷ್ಟಪಡ್ತಿದ್ದೀನಿ. ವೀಡಿಯೋನ ನಾನು ಆದಷ್ಟು ಬೇಗ ತಲುಪಿಸ್ತೀನಿ. ನಿನ್ನೆ ಒಂದು ದಿವಸ ವೀಡಿಯೋ ಬಂದಿಲ್ಲ, ಏನಕ್ಕಂತಂದರೆ ಸ್ವಲ್ಪ ಕೆಲಸದ ಮೇಲೆ ಆಚೆ ಇದೆ. ಸೊ ಅದರಿಂದ ಅಷ್ಟೇ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸಿಗೋಣ ಹಾಗಾದರೆ ನಾವು ಮುಂದಿನ ವೀಡಿಯೋದಲ್ಲಿ. ಕನ್ನಡ ಬೆಳೆಸಿ ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊತ, ಟೇಕ್ ಕೇರ್ ಗೈಸ್, ಬಾಯ್.